ನಮಸ್ತೆ ಇವಾಗ ನಾವು ತುಂಬಾ ಹಬ್ಬಗಳನ್ನು ಆಚರಿಸುತ್ತಾ ಇದ್ದೀವಲ್ವಾ ನಾವು ಆಚರಿಸುವಂತ ಹಬ್ಬಗಳು ರಾಷ್ಟ್ರೀಯ ಹಬ್ಬಗಳು ಆಗಿರುತ್ತವೆ ಹಾಗೂ ನಾವು ಕೂಡ ಸಂಭ್ರಮದಿಂದ ಕೆಲವು ಹಬ್ಬಗಳನ್ನೆಲ್ಲ ಆಚರಣೆ ಮಾಡುತ್ತಾ ಇರ್ತೀವಿ ಅಲ್ವಾ ಅದರಲ್ಲಿ ಯಾವ ಯಾವ ಹಬ್ಬಗಳನ್ನು ನಾವು ಹೆಚ್ಚಾಗಿ ಆಚರಣೆ ಮಾಡ್ತೀವಿ ಇವಾಗ ದೀಪಾವಳಿ ದಸರಾ ಹಾಗೆ ಯುಗಾದಿ ರಂಜಾನ್ ಮತ್ತೆ ಈದ್ ಮಿಲಾದ್ ಕ್ರಿಸ್ಮಸ್ ಹೀಗೆ ನಾವು ಹಲವಾರು ಹಬ್ಬಗಳನ್ನು ಆಚರಣೆ ಮಾಡ್ತಾ ಇರ್ತೀವಿ ಹಾಗೇನೇ ನಾವು ಒಂದು ಹಬ್ಬದಲ್ಲಿ ಕಬ್ಬು ಎಳ್ಳು ಬೆಲ್ಲ ಎಲ್ಲವನ್ನ ಇಟ್ಟು ಪೂಜೆ ಮಾಡಿ ಏನು ಎಲ್ಲರಿಗೂ ಕೂಡ ಎಳ್ಳು ಬೀರಕ್ಕೆ ಹೋಗ್ತೀವಿ ಅದು ಯಾವ ಹಬ್ಬ ಎಳ್ಳನ್ನ ಕೊಡ್ತೀವಿ ಎಲ್ಲರಿಗೂ ಹೋಗಿ ಅದು ಯಾವ ಹಬ್ಬ ಅಂತ ಗೊತ್ತಿದೆ ಅಲ್ವಾ ಎಲ್ಲರಿಗೂ ಅದನ್ನ ನಾವು ಸುಗ್ಗಿ ಕಾಲ ಅಂತಾನೂ ಕೂಡ ಕರೀತೀವಿ ಆ ಹಬ್ಬ ಯಾವುದು ಸಂಕ್ರಾಂತಿ ಹಾಗಾದ್ರೆ ನಾವು ಇವತ್ತು ಸಂಕ್ರಾಂತಿ ಅನ್ನುವಂತಹ ಪದ್ಯವನ್ನ ನೋಡೋಣ ಓಕೆ संक्रांति अंद्रे एन गोत्ता बदलावणे मुंदिन बदलावणे इयर अंद्रे वर्ष वर्ष ऐन चेंजस् आगुत्ते अन्नोदन्न नावु संक्रांति अंत करीतीवि क्रांति अंद्रे ओंदु बदलावणे आगुवंतद्दु ओके अदन्न नावु इवाग ओंदु संक्रांतिगे केलवु केलवु पुराण कथेगळु कूड नमगे ಕಂಡು ಬರುತ್ತವೆ ಓಕೆ ಅದರ ಮೂಲಕನು ಕೂಡ ನಾವು ತಿಳ್ಕೊಬಹುದು ಇಲ್ಲಿ ಏನನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡೋಣ ಹೇಗೆ ಹಬ್ಬವನ್ನ ಆಚರಿಸುತ್ತೇವೆ ಮನೆಯವರೆಲ್ಲರೂ ಸೇರಿ ಮನೆ ಕುಟುಂಬದೊಂದಿಗೆ ಹಬ್ಬವನ್ನ ಹೇಗೆ ಆಚರಣೆ ಮಾಡ್ತೀವಿ ಅನ್ನೋದನ್ನ ನೋಡೋಣ ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಅಂತು ಇಂತು ತಂದೆ ತಂತು ಕಂತೆ ಕಂತೆ ಕಬ್ಬ ಗರಿಮುರಿ ಜರತಾರಿ ಲಂಗ ಹಾಕಿಕೊಂಡು ಗಿಲಿಗಿಲಿ ಕಾಲ ಗೆಜ್ಜೆ ದನಿ ಮಾಡಿಕೊಂಡು ಎಳ್ಳು ಕಬ್ಬು ಸಕ್ಕರೆ ಹೆಚ್ಚು ಬಾಳೆಹಣ್ಣು ಬೆಲ್ಲ ಬೀರೋಕಂತ ಹೊರಟಿದ್ದಾಳೆ ತಂಗಿ ಕೇರಿಗೆಲ್ಲ ಹೊರಟಿದ್ದಾಳೆ ಪುಟಾಣಿ ತಂಗಿ ತನ್ನ ಗೆಳತಿ ಜೋಡಿ ರಂಗೇನಹಳ್ಳಿ ರಂಗಿನ ಗೊಂಬಿ ಕಣ್ಣ ತುಂಬ ನೋಡಿ ಕೊಂಬನ ಕರೆದು ಬಣ್ಣವ ಬಳಿದು ಎತ್ತು ಹಸು ಕರುವನ್ನು ಕಿಚ್ಚನು ಹಾಯಿಸಿ ಕೊಡುವರು ಅಪ್ಪ ಅಕ್ಕಿ ಬೆಲ್ಲ ಹಣ್ಣು ಮಕ್ಕಳನ್ನೆಲ್ಲ ಹಸೆಯಲ್ಲಿ ಕೂಡಿಸಿ ಎಳ್ಳು ಎಲಚಿ ಅಚ್ಚು ಸುರಿಯುವಾಗ ಅಮ್ಮ ಅಜ್ಜಿ ಮಕ್ಕಳಿಗೆಚ್ಚು ಮೆಚ್ಚು ಏನು ಗೊತ್ತಾಯ್ತು ನೋಡಿ ಹಬ್ಬ ಯಾವುದು ಬರ್ತಾ ಇದೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಅಂತು ಇಂತು ಬಂತು ಏನನ್ನ ತಂತು ಅದು ಕಂತೆ ಕಂತೆ ಕಬ್ಬು ಕಬ್ಬಿನ ರಾಶಿಯನ್ನ ತಂತು ಕಬ್ಬು ನೋಡಿದ್ರಲ್ವಾ ಕಬ್ಬನ್ನ ತಗೊಂಡು ಬರ್ತಿದ್ದಾರೆ ನೋಡಿ ಇಲ್ಲಿ ಅಂದ್ರೆ ಕಂತೆ ಗಟ್ಟಲೆ ಕಬ್ಬನ್ನ ಕಂತೆ ಕಂತೆ ಅಂದ್ರೆ ಕಟ್ಕೊಂಡು ಉದ್ದ ಇರ್ತಾರಲ್ವಾ ಕಬ್ಬು ಅದನ್ನೆಲ್ಲ ತಗೊಂಡು ಮನೆಗೆ ಬರ್ತಾ ಇದ್ದಾರೆ ಗರಿಮುರಿ ಜರತಾರಿ ಲಂಗ ಹಾಕಿಕೊಂಡು ಗಿಲಿಗಿಲಿ ಕಾಲ ಗೆಜ್ಜೆ ದನಿ ಮಾಡಿಕೊಂಡು ಅಂದ್ರೆ ಹೊಸ ಬಟ್ಟೆನ ಹಾಕೊಂಡು ಅಂದ್ರೆ ಜರತಾರಿ ಅಂದ್ರೆ ರೇಷ್ಮೆದು ಆ ತರ ಬಟ್ಟೆನ ಹಾಕೊಂಡು ಏನ್ ಮಾಡ್ತಿದ್ದಾರೆ ಇಲ್ಲಿ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ ಕಾಲಲ್ಲಿ ಹೆಣ್ ಮಕ್ಕಳು ಜರತಾರಿ ಲಂಗವನ್ನ ಹಾಕೊಂಡು ಕಾಲಿಗೆ ಗೆಜ್ಜೆನ ಹಾಕೊಂಡು ಹೋಗ್ತಾ ಇದ್ದಾರೆ ಹೊಸ ಬಟ್ಟೆ ನೀವು ಕೂಡ ಹಬ್ಬಗಳಲ್ಲಿ ಹೊಸ ಬಟ್ಟೆಯನ್ನ ಹಾಕೊಂತಿರಲ್ವಾ ಎಳ್ಳು ಕಬ್ಬು ಸಕ್ಕರೆ ಹೆಚ್ಚು ಬಾಳೆಹಣ್ಣು ಬೆಲ್ಲ ಬೀರೋಕಂತ ಹೊರಟಿದ್ದಾಳೆ ತಂಗಿ ಕೇರಿಗೆಲ್ಲ ಏನ್ ಮಾಡ್ತಿದ್ದಾರೆ ತಂಗಿ ಅವರ ತಂಗಿ ಎಳ್ಳು ಕಬ್ಬು ಮತ್ತೆ ಸಕ್ಕರೆ ಹೆಚ್ಚು ಸಕ್ಕರೆ ಗೊಂಬೆ ಅವನ್ನೆಲ್ಲ ನೋಡಿದ್ರಲ್ವಾ ನಾವು ಸಂಕ್ರಾಂತಿ ಹಬ್ಬದಲ್ಲಿ ಅವನ್ನೆಲ್ಲ ಇಟ್ಟು ಫಸ್ಟ್ ಪೂಜೆ ಮಾಡ್ತೀವಿ ಆಮೇಲೆ ಏನ್ ಮಾಡ್ತೀವಿ ಅದನ್ನೆಲ್ಲ ತಗೊಂಡು ಎಳ್ಳು ಕಬ್ಬು ಸಕ್ಕರೆ ಹೆಚ್ಚು ಬಾಳೆಹಣ್ಣು ಮತ್ತೆ ಬೆಲ್ಲ ಇವನ್ನೆಲ್ಲ ತಗೊಂಡು ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯವನ್ನ ಹೇಳೋದಿಕ್ಕೆ ಪ್ಲೇಟ್ ಅಲ್ಲಿ ಇಟ್ಕೊಂಡು ಹೋಗಿ ಅದನ್ನ ಕೊಟ್ಟು ಸಂಕ್ರಾಂತಿಯ ಶುಭಾಶಯವನ್ನ ಮಾಡಿ ಬರ್ತೀವಿ ಅಲ್ವಾ ಹೇಳ್ತೀವಿ ಸೋ ಅದನ್ನ ಎಳ್ಳು ಬೀರೋದು ಅಂತ ನಾವು ಕರೀತೀವಿ ತಂಗಿ ಹೋಗ್ತಾ ಇದ್ದಾರೆ ಇಲ್ಲಿ ನೋಡಿ ತಟ್ಟೆಯಲ್ಲಿ ಇಟ್ಕೊಂಡು ಅವರು ಹೋಗ್ತಾ ಇದ್ದಾರೆ ಎಳ್ಳು ಬೀರೋದಿಕ್ಕೆ ಓಕೆ ನೀವು ನೋಡಿರಬಹುದು ಹೊರಟಿದ್ದಾಳೆ ಪುಟಾಣಿ ತಂಗಿ ತನ್ನ ಗೆಳತಿ ಜೋಡಿ ರಂಗೇನಹಳ್ಳಿ ರಂಗಿನ ಗೊಂಬಿ ಕಣ್ಣು ತುಂಬಾ ನೋಡಿ ಅವರ ತಂಗಿ ತುಂಬಾ ಪುಟಾಣಿ ತಂಗಿನೂ ಕೂಡ ಅವರ ಜೊತೆಗೆ ಫ್ರೆಂಡ್ ಜೊತೆಗೆ ಹೋಗ್ತಾ ಇದ್ದಾಳೆ ಗೆಳತಿಯ ಜೊತೆಗೆ ಅದು ಹೇಗಿದೆ ಅಂದ್ರೆ ತುಂಬಾ ರಂಗರಂಗಾಗಿ ಅಂದ್ರೆ ಹೊಸ ಹೊಸ ಬಟ್ಟೆನ ಹಾಕೊಂಡಿರೋದಕ್ಕೆ ಮತ್ತೆ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿರೋದಕ್ಕೆ ಗೊಂಬೆ ತರ ಕಾಣ್ತಾ ಇದ್ದ ಕಣ್ ತುಂಬಾ ನೋಡಬಹುದು ಅವರನ್ನ ನೋಡಕ್ಕೆ ತುಂಬಾ ಚಂದ ಕಾಣ್ತಾರೆ ಅಂತ ಹೇಳ್ತಾ ಇದ್ದಾರೆ ಕೊಂಬನು ಹೆರೆದು ಬಣ್ಣವ ಬಳಿದು ಹೆತ್ತು ಹಸು ಕರುವನ್ನು ಕಿಚ್ಚನು ಹಾಯಿಸಿ ಕೊಡುವರು ಅಪ್ಪ ಅಕ್ಕಿ ಬೆಲ್ಲ ಹಣ್ಣು ಏನ್ ಮಾಡ್ತಾರೆ ಕೊಂಬು ಅಂದ್ರೆ ಎತ್ತುಗಳಿಗೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಹಳ್ಳಿ ಕಡೆ ಎತ್ತುಗಳಿಗೆ ಎಲ್ಲ ಕೊಂಬಿಗೆ ಏನ್ ಮಾಡ್ತಾರೆ ಬಣ್ಣವನ್ನ ಬಳಿತಾರೆ ಬಣ್ಣವನ್ನ ಬಳಿದು ಮತ್ತೆ ಅದಕ್ಕೆ ಕೊಂಬಿಗೆಲ್ಲ ಅಲಂಕಾರ ಮಾಡಿ ಎತ್ತುಗಳಿಗೆಲ್ಲ ಅಲಂಕಾರ ಮಾಡಿ ಕಿಚ್ಚು ಅಂದ್ರೆ ಇದು ಬೆಂಕಿ ಬೆಂಕಿಗೆ ಹಾಯಿಸ್ತಾರೆ ಈ ತರ ಜಂಪ್ ಮಾಡಿಸ್ತಾರೆ ಎತ್ತುಗಳನ್ನ ಆಗ ಎಲ್ಲರಿಗೂ ಅಕ್ಕಿ ಬೆಲ್ಲ ಹಣ್ಣನ್ನ ಕೊಡ್ತಾರೆ ಇದು ಒಂದು ಸಂಪ್ರದಾಯ ಸಂಕ್ರಾಂತಿಯಲ್ಲಿ ಮಾಡುವಂತಹ
ಕಡೆ ಎಲ್ಲ ರೈತರು ಕೂಡ ಇದನ್ನ ಮಾಡುತ್ತಾರೆ ಮಕ್ಕಳನ್ನೆಲ್ಲ ಹಸೆಯಲ್ಲಿ ಕೂಡಿಸಿ ಎಳ್ಳು ಎಲಚಿ ಹಚ್ಚು ಸುರಿಯುವಾಗ ಅಮ್ಮ ಅಜ್ಜಿ ಮಕ್ಕಳಿಗೆ ಹಚ್ಚು ಮೆಚ್ಚು ಏನು ಮಾಡುತ್ತಾರೆ ಮಕ್ಕಳನ್ನೆಲ್ಲ ಈಗ ಲೈನಿಗೆ ಕೂರಿಸಿ ಅವರ ಅಜ್ಜಿ ಏನು ಮಾಡುತ್ತಾರೆ ತಲೆಗೆ ಎಳ್ಳಿನ ಎಣ್ಣೆ ಮತ್ತು ಎಳ್ಳನ್ನ ಪುಡಿ ಮಾಡಿ ಅದನ್ನ ತಲೆಗೆ ಹಚ್ಚಿ ಸ್ನಾನವನ್ನ ಮಾಡುತ್ತಾರೆ ಆಗ ಏನಾಗ್ತಿತ್ತು ನೀರನ್ನ ಸುರಿತಾರೆ ಅವರ ಮೇಲೆ ಬಿಸಿ ನೀರನ್ನ ಆಗ ಆ ಹಬ್ಬದ ದಿನ ಸ್ನಾನ ಮಾಡಿಸುವ ರೀತಿ ಇದು ಇದರಿಂದ ಮಾಡುವಾಗ ಮಕ್ಕಳಿಗೆ ಏನಂತೆ ತುಂಬಾ ಖುಷಿ ಆಗ್ತಿತ್ತು ಇದಂದ್ರೆ ಮಕ್ಕಳಿಗೆ ಅಚ್ಚು ಮೆಚ್ಚು ಈ ಪದ್ಯವನ್ನ ನಮಗೆ ಎಚ್ಎಸ್ ವೆಂಕಟೇಶ ಮೂರ್ತಿ ಅವರು ಬರೆದಿದ್ದಾರೆ ಓಕೆ ಗೊತ್ತಾಯ್ತಲ್ವಾ ಇವರು ಈ ಕವಿಗಳು ಏನು ಅಂತ ಹೇಳಿದ್ದಾರೆ ಸಂಕ್ರಾಂತಿ ಹಬ್ಬವನ್ನ ಹೇಗೆಲ್ಲ ಆಚರಣೆ ಮಾಡ್ತೀವಿ ಯಾವ ರೀತಿ ಬಟ್ಟೆಯನ್ನ ಹಾಕೊಂತೀವಿ ಹಾಗೆ ಯಾವ ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾರೆ ಈ ಹಬ್ಬದಲ್ಲಿ ಅನ್ನೋದು ನಮಗೆ ಈ ಪದ್ಯದ ಮೂಲಕ ಗೊತ್ತಾಯ್ತು ನಾನು ನಿಮಗೆ ಈ ಪದ್ಯಕ್ಕೆ ಸಂಬಂಧಪಟ್ಟಂತೆ ಹೋಮ್‌ವರ್ಕ್ ಅನ್ನು ಕೊಡ್ತೀನಿ ನೀವು ಹೋಮ್‌ವರ್ಕ್ ನ ಮಾಡಿ ನಮಗೆ ಸಬ್ಮಿಟ್ ಮಾಡಬೇಕು ಮತ್ತೆ ನಾವು ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಥ್ಯಾಂಕ್ ಯು